Yes. Today, we shall discuss about seer. Okay. Yes, today we shall discuss about series LCR circuit. Okay. Series LCR circuit fed with a direct EMF. Okay. Fed with direct EMF. ಇಲ್ಲಿ ನಿಮ್ಮ ಸಿಲೆಬಸ್ ಇರೋದು ಇಲ್ಲಿ ಡಿರವೇಷನ್ ಏನಿಲ್ಲ, ಇಲ್ಲಿ ಓನ್ಲಿ ದ ಕ್ವಾಲಿಟೇಟಿವ್ ಡಿಸ್ಕಷನ್ಸ್. ಇಲ್ಲಿ ಕೆಲವು ಗ್ರಾಫ್ ಬರ್ತದೆ, ಡಿಫ್ರೆಂಟ್ ಕೇಸಸ್ ಬರ್ತದೆ. ಇದರಲ್ಲಿ ಫಸ್ಟ್ ಒನ್ ಈಸ್ ದ ಗ್ರೋತ್ ಆಫ್ ಚಾರ್ಜ್. ಗ್ರೋತ್ ಆಫ್ ಚಾರ್ಜ್ ಅಂದ್ರೆ ಚಾರ್ಜಿಂಗ್ ದ ಕೆಪಾಸಿಟರ್ ಇನ್ ಎಲ್ಸಿಆರ್ ಸೀರೀಸ್ ಸರ್ಕ್ಯೂಟ್. ಓಕೆ, ಅರ್ಥ ಆಯ್ತಲ್ಲ ಕಾನ್ಸೆಪ್ಟ್. ನೋಡಿ, ಆರ್ ಸಿ ಸರ್ಕ್ಯೂಟ್ ಅಲ್ಲಿ ನಿನ್ನೆ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ, ಅಲ್ಲಿ ಗ್ರೋತ್ ಆಫ್ ಚಾರ್ಜ್ ಮತ್ತೆ ಡಿಸ್ಚಾರ್ಜಿಂಗ್ ಅಂದ್ರೆ ಡಿಕೆ ಆಫ್ ಚಾರ್ಜ್. ಹಾಗೇನೆ ಈಗ ಎಲ್ ಸಿ ಆರ್ ಮೂರು ಕಾಂಪೊನೆಂಟ್ಸ್ ಅನ್ನ ನಾವು ಸೀರೀಸ್ ಅಲ್ಲಿ ಜೋಡಿಸಿದಾಗ ನೋಡಿ, ಇದಕ್ಕೆ ಡಯಾಗ್ರಾಮ್ ಈ ರೀತಿ ಬರೀಬೇಕು. ಫಸ್ಟ್ ಯು ರೈಟ್ ಡೌನ್ ದಿ ಇಂಡಕ್ಟರ್ ಲೈಕ್ ದಿಸ್. ಓಕೆ, ದಿಸ್ ಇಸ್ ಇಂಡಕ್ಟರ್. ಇದಾದ ನಂತರ ಇದನ್ನ ಒಂದು ರೆಸಿಸ್ಟೆನ್ಸ್ ಗೆ ಕನೆಕ್ಟ್ ಮಾಡಿ ಸೀರೀಸ್ ಅಲ್ಲಿ ಈ ರೀತಿ. ದಿಸ್ ಇಸ್ ರೆಸಿಸ್ಟರ್. ನೆಕ್ಸ್ಟ್ ಕನೆಕ್ಟೆಡ್ ಇನ್ ಸೀರೀಸ್ ವಿತ್ ದ ಕೆಪಾಸಿಟರ್. ದಿಸ್ ಇಸ್ ಕೆಪಾಸಿಟರ್. ಓಕೆ, ಇದಾನಂತರ ಸಿ ದ ಇಂಡಕ್ಟರ್ ಆಫ್ ಇಂಡಕ್ಟೆನ್ಸ್ ಎಲ್, ರೆಸಿಸ್ಟರ್ ಆಫ್ ರೆಸಿಸ್ಟೆನ್ಸ್ ಆರ್, ಕೆಪಾಸಿಟರ್ ಆಫ್ ಕೆಪಾಸಿಟೆನ್ಸ್ ಸಿ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ವಿತ್ the battery of EMF E and the plug key K. Okay, this is about the series combination. This is plug key, this is battery of EMF E. Okay, understand? Artha aito? Inductor of inductance L, resistor of resistance R and capacitor of capacitance C connected in series. Okay, now when the key is closed, when the key K is closed, then the current starts flowing through inductor, resistor and capacitor. Then inductor offers the back EMF, that is the back EMF is L into di by dt. Resistor offers the voltage across the resistances, that is I into R, the voltage across resistance. The voltage across capacitance is, that is Q by C, Q upon C. Okay, ಇಲ್ಲಿ ಕರೆಂಟ್ ಐ ಅನ್ನೋದು ಫ್ಲೋ ಆಗಿ ಸ್ಟಾರ್ಟ್ ಆಯ್ತು ಅಂದ್ರೆ ಕೀಗೆ ಕ್ಲೋಸ್ ಮಾಡಿದ ತಕ್ಷಣ ಇಂಡಕ್ಟರ್ ಅಲ್ಲಿ ಒಂದು ಇಂಡಕ್ಟೆನ್ಸ್ ಪ್ರೊಡ್ಯೂಸ್ ಆಗುತ್ತೆ, ಅದು ಅಪೋಸಿಂಗ್ ಇ ಎಂ ಎಫ್, ದಟ್ ಈಸ್ ಕಾಲ್ಡ್ ಬ್ಯಾಕ್ ಇ ಎಂ ಎಫ್ L into di by dt. Next, resistor ಅಲ್ಲಿ ಕರೆಂಟ್ ಮತ್ತೆ ಫ್ಲೋ ಆದಾಗ ಇಟ್ ಆಲ್ಸೋ ಅಪೋಸಸ್ ದ ಫ್ಲೋ ಆಫ್ ಕರೆಂಟ್ ಫ್ರೋ ದೆಮ್ ಅಂಡ್ ಇಟ್ ಪ್ರೊಡ್ಯೂಸಸ್ ದ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಬಿಟ್ವೀನ್ ದಿ ಎಂಡ್ಸ್ ಆಫ್ ದ ರೆಸಿಸ್ಟೆನ್ಸ್, ದಟ್ ಈಸ್ ಐ ಇಂಟು ಆರ್. ದ ಸೇಮ್ ಕರೆಂಟ್ ವಿಲ್ ಬಿ ಫ್ಲೋ ಥ್ರೋ ದಿ ಕೆಪಾಸಿಟರ್ ಅಂಡ್ ದ ಕೆಪಾಸಿಟರ್ ಸ್ಟೋರ್ಸ್ ದಿ ಚಾರ್ಜಸ್ ಅಪ್ ಟು ಮ್ಯಾಕ್ಸಿಮಮ್ ವ್ಯಾಲ್ಯೂ, ದಟ್ ಈಸ್ ಕ್ಯೂ ನಾಟ್, ಅಂಡ್ ದ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದಿಸ್ ಕೆಪಾಸಿಟರ್ is Q by C. ದಾ ನಂತರ ಎಟ್ ಎನಿ ಇನ್ಸ್ಟೆಂಟ್ ದ ಅಪ್ಲೈಡ್ ವೋಲ್ಟೇಜ್ ಈಸ್ ಪಾರ್ಟ್ಲಿ ಯುಟಿಲೈಸ್ಡ್ ಇನ್ ಓವರ್ಕಮಿಂಗ್ ದ ಬ್ಯಾಕ್ ಇ ಎಂ ಎಫ್ ಬೈ ದ ಇಂಡಕ್ಟರ್, ಪಾರ್ಟ್ಲಿ ಯುಟಿಲೈಸ್ಡ್ ಇನ್ ದಿ ರೆಸಿಸ್ಟೆನ್ಸ್ ಆಸ್ ಎ ಪೊಟೆನ್ಶಿಯಲ್ ಡ್ರಾಪ್ ಐ ಇಂಟು ಆರ್,
and the rest is used in charging the capacitor. Hence, it produces the potential difference across the capacitor will be Q by C. Then, according to Kirchhoff voltage law prakara na bariyadare, here the algebraic sum of EMFs is equal to the IR products. Okay. Iga illi nodi, what is about the EMF across this inductor? That is L into DI by DT. Okay. Next, algebraic sum andre ellavanu add martavu plus voltage across resistance is to I into R. Next, voltage across capacitor is to there. That is Q by C is equal to total EMF across the all the three components. Cell in the start agide, battery in the battery EMF is to there. E. Battery EMF is E. Okay. Idanantra, since I equals dq by dt. Current andre no rate of flow of charge. Rate of flow of charge. Idanantra, idanna differentiate madidre di by dt with respect to time. Di by dt is equal to idu d square q by dt square. Nodi, let I is equal to rate of flow of charge according to the definition of current dq by dt. In the differentiate madidre di by dt equals d square q by dt square. Okay. Now substitute. Idanna substitute madu. Substitute we get. Idalli substitute madi. I ellide nodi. I value na idakke substitute madi. DQ not di by dt enide adakke substitute madi. Now the L into di by dt andellide nodi d square q by dt square idakke d square q upon dt square plus I into r anta ide nodi r as it is I andrene ide dq by dt this is I plus q by c as it is adnage barkona q upon c this is equal to emf e which implies idana matte mariyadadre nodne idanna ee equation na l inda divide maadi divide by l in on both sides lhs matte rhs kadike l inda divide maadi then we got d square q by dt square plus r by l into dq by dt okay plus q by lc equals e upon l is it clear artha aagtide kanustha ide mathadi ellanu gothagadilla is it okay ha sir ha sir right clear sari anustha ide nan bari adu kanustha ide now let e point ಈ ಈಕ್ವೇಶನ್ ಏನಿದೆಲ್ಲ ಇದು ಬಂದ ಮೇಲೆ ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ಯಾವ್ದು ಅಂತಂದ್ರೆ ನೋಡಿ ಲೆಟ್ ಎಲ್ ಆರ್ ಬೈ ಎಲ್ ಇಲ್ಲೇನಿದೆ ನೋಡಿ ಆರ್ ಬೈ ಎಲ್ ಅಂತ ಇದೆ ತಾನೆ ಇದು ಈ ಟರ್ಮ್ ಆರ್ ಬೈ ಎಲ್ ಈಕ್ವಲ್ಸ್ 2b ನೋಡಿ ಆರ್ ಬೈ ಎಲ್ ಗೆ 2b ಅಂತ ತಗೋಣ 2b ವೇರ್ ಬಿ ಇಸ್ ಕಾನ್ಸ್ಟೆಂಟ್ ಇಲ್ಲಿ ಬಿ ಎಷ್ಟಾಗುತ್ತೆ ನೋಡಿ ಅವಾಗ ಬಿ ಕಾಸ್ ಆರ್ ಬೈ 2l ಆಗುತ್ತೆ ಇದು ಒಂದ್ ಕಡೆ ಇರಲಿ ನೆಕ್ಸ್ಟ್ ಇಲ್ಲಿ ಏನು 1/lc ಇದೆ ನೋಡಿ ಇಲ್ಲಿ ಕ್ಯೂ ಕಾನ್ಸ್ಟೆಂಟ್ ಅದ್ ಬಿಟ್ಬಿಡಿ ಚಾರ್ಜ್ 1/lc ಕ್ಯೂ ಚಾರ್ಜ್ ಅದು ವೇರಿಯಬಲ್ ಟರ್ಮ್ 1/lc ಏನದು ಕಾನ್ಸ್ಟೆಂಟ್ ಯಾಕಂದ್ರೆ ಇಲ್ಲಿ ಕಾಂಪೊನೆಂಟ್ಸ್ ಏನು ಯೂಸ್ ಮಾಡಿದೀವಿ ಎಲ್ ಆರ್ ಸಿ ಯು ಫಿಕ್ಸ್ಡ್ ಕಾಂಪೊನೆಂಟ್ ಅದು ವ್ಯಾಲ್ಯೂ ಚೇಂಜ್ ಆಗೋದಿಲ್ಲ ಹಂಗಾಗಿ 1/lc ಹಂಗಾಗಿ ಆ ವ್ಯಾಲ್ಯೂ ಚೇಂಜ್ ಆಗೋದಿಲ್ಲ ಇದು ಕಾನ್ಸ್ಟೆಂಟ್ ಈ 1/lc ಗೆ ನಾವು ಕೆ ಸ್ಕ್ವೇರ್ ಅಂತ ಕರೆಯೋಣ ಕೆ ಸ್ಕ್ವೇರ್ ಅಂಡ್ ಇಲ್ಲೇನಿದೆ ಲಾಸ್ಟ್ ಟರ್ಮು ಇ ಬೈ ಎಲ್ ಇದೆ
this E by L equals F. Let it be F. D, K, and F are all constant. ಈ ರೀತಿ ಇದಕ್ಕೆ ಈ ಈಕ್ವೇಶನ್ಗೆ ಈ ವ್ಯಾಲ್ಯೂಸ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ಅವಾಗ ಇಲ್ಲಿ ಡಿ ಸ್ಕ್ವೇರ್ ಕ್ಯೂ ಬೈ ಡಿ ಟಿ ಸ್ಕ್ವೇರ್ ಆಗುತ್ತೆ. ಆರ್ ಬೈ ಎಲ್ ಅಂದ್ರೆ ಟೂ ಬಿ, ಟೂ ಬಿ ಇಂಟು ಡಿ ಕ್ಯೂ ಬೈ ಡಿ ಟಿ. ಕ್ಯೂ ಬೈ ಎಲ್ ಸಿ ಅಂದ್ರೆ ಕೆ ಸ್ಕ್ವೇರ್ ಇಂಟು ಕ್ಯೂ ಈಕ್ವಲ್ಸ್ ಎಫ್ ಅಂತ ಆಗುತ್ತೆ ಇದು ಈಕ್ವೇಶನ್. ಈಗ ಈ ಈಕ್ವೇಶನ್ ಇವನ್ನೆಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಮತ್ತೆ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದ್ರೆ ಸುಮಾರು ಒಂದು ಎರಡರಿಂದ ಒಂದು ಮೂರು ಪೇಜ್ ಡೆರಿವೇಶನ್ ಆಗುತ್ತೆ. ನಿಯರ್ಲಿ ಅಬೌಟ್ ಟೂ ಪೇಜ್ ಡೆರಿವೇಶನ್. ಬಟ್ ಡೆರಿವೇಶನ್ ಇಸ್ ನಾಟ್ ಇನ್ ಅವರ್ ಸಿಲೆಬಸ್. ಹೆನ್ಸ್ ಜಸ್ಟ್ ಯು ಮೆನ್ಷನ್ ದೀಸ್ ವ್ಯಾಲ್ಯೂಸ್ ಕಾನ್ಸ್ಟೆಂಟ್ಸ್ ಆರ್ ಬೈ ಎಲ್ ಪುಟ್ ಇಟ್ ಆಸ್ ಟು ಬಿ ಹೆನ್ಸ್ ಬಿ ಕಾಸ್ ಆರ್ ಬೈ ಟು ಎಲ್ ಲೆಟ್ ಒನ್ ಬೈ ಎಲ್ ಸೀಸ್ ಕೆ ಸ್ಕ್ವೇರ್ ಅಂಡ್ ಲೆಟ್ ಇ ಬೈ ಎಲ್ ಇಕೋಸ್ ಎಫ್ ಹೆನ್ಸ್ ದ ಕಂಪ್ಲೀಟ್ ಸೊಲ್ಯೂಷನ್ ನೋಡಿ ದ ಕಂಪ್ಲೀಟ್ ಸೊಲ್ಯೂಷನ್ ಆಫ್ ದ ಈಕ್ವೇಶನ್ ಈಸ್ ಕಂಪ್ಲೀಟ್ ಸೊಲ್ಯೂಷನ್ ಎಷ್ಟಾಗುತ್ತೆ ಈ ಈಕ್ವೇಶನ್ ಅಂದರೆ ಸಿಯರ್ q equals it is very important q equals e to the power of minus of r by 2l into t into q naught divided by 2 into whole bracket ಇಲ್ಲಿ ಮತ್ತೆ ಸ್ಮಾಲ್ ಬ್ರಾಕೆಟ್ ಒನ್ ಪ್ಲಸ್ ಆರ್ ಡಿವೈಡೆಡ್ ಬೈ ಟೂ ಎಲ್ ಇಂಟು ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಕ್ಲೋಸ್ ದ ಬ್ರಾಕೆಟ್ ಇಂಟು ಇ ಟು ದ ಪವರ್ ಆಫ್ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ into t plus matte bracket 1 minus r divided by 2l into square root of b square minus k square close the bracket into e to the power of minus square root of b square minus k square into time interval t close the bracket with big bracket plus q naught. This is the answer. ಇದು ಫೈನಲ್ ಎಕ್ಸ್ಪ್ರೆಷನ್ ಈ ರೀತಿ ಇರುತ್ತೆ. ಓಕೆ ನೋಡಿ, ಇದಾನಂತರ ಇಲ್ಲಿ ಈ ಇದೇನಿದೆ ಅಲ್ಲ, ಇದು ಫೈನಲ್ ಎಕ್ಸ್ಪ್ರೆಷನ್. ಇದನ್ನು ನೀವು ಸ್ವಲ್ಪ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದನ್ನ ಡಿರವೇಷನ್ ಆಕ್ಚುಲಿ ಇದು ಮಾಡ್ತಾ ಹೋದಂಗೆಲ್ಲ ಈ ತರ ಡಿರವೇಷನ್ ಬರ್ತದೆ ಆನ್ಸರ್ ಫೈನಲ್ ಆಗಿ ಈ ತರ ಬರ್ತದೆ. ಇಲ್ಲಿ ಒಂದು ಇಮ್ಯಾಜಿನರಿ ಪಾರ್ಟು, ಒಂದು ರಿಯಲ್ ಪಾರ್ಟ್ ಅಂತ ಬರುತ್ತೆ. ಈ ರೀತಿ ತಗೊಂಡು ಕಾಂಪ್ಲೆಕ್ಸ್ ಕಾಂಜುಗೇಟ್ ತಗೊಂಡು ಇದನ್ನ ಈ ಮೇಲ್ಗಡೆ ಈಕ್ವೇಶನ್ ಏನು ಇಲ್ಲಿ ಬರ್ದಿವಲ್ಲ ಇದನ್ನ ಈ ವ್ಯಾಲ್ಯೂಸ್ ಅನ್ನ ಇದಕ್ಕೆಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಡಿರವೇಷನ್ ಮಾಡ್ತಾ ಹೋದಾಗ ಇದು ಫೈನಲ್ ಆಗಿ ಇದು ಬರ್ತದೆ. ನೋಡಿ, ಚಾರ್ಜ್ ಕ್ಯೂ ಅನ್ನೋದು ಈ ತರ ಎಕ್ಸ್ಪೋನೆನ್ಶಿಯಲಿ ವೇರಿಯೇಷನ್ ಆಗ್ತಾ ಆಗ್ತಾ ಎಲ್ ಸಿ ಆರ್ ಸೀರೀಸ್ ಸರ್ಕ್ಯೂಟ್ ಅಲ್ಲಿ ಅದು ಸ್ಟೋರ್ ಆಗ್ತಾ ಹೋಗುತ್ತೆ. ನೋಡಿ, ನಮಗೆ ಹಿಂದ್ಗಡೆ ನೀವು ಪ್ರೀವಿಯಸ್ ಸೆಷನ್ಸ್ ಅಲ್ಲಿ ಯಾವ ರೀತಿ ಕರೆಂಟ್ ಇನ್ಕ್ರೀಸ್ ಆಗುತ್ತೆ, ಯಾವ ರೀತಿ ಕರೆಂಟ್ ಡೆಡ್ ಆಗುತ್ತೆ, ಯಾವ ರೀತಿ ಚಾರ್ಜ್ ಆರ್ ಸಿ ಸರ್ಕ್ಯೂಟ್ ನಲ್ಲಿ ಗ್ರೋತ್ ಆಗ್ತಾ ಹೋಗುತ್ತೆ ಅಂದ್ರೆ ಇನ್ಕ್ರೀಸ್ ಆಗುತ್ತೆ ಚಾರ್ಜಿಂಗ್ ನಲ್ಲಿ, ಯಾವ ರೀತಿ ಸ್ಟೋರ್ ಮಾಡ್ಕೊಳುತ್ತೆ ಚಾರ್ಜ್, ಅದಕ್ಕೆ ಈಕ್ವೇಶನ್ ಎಲ್ಲ ನಾವು ಡೆವಲಪ್ ಮಾಡಿ. ಹಾಗೆನೆ ಡಿಕ್ರೀಸಿಂಗ್ ಡಿ ಕೆ ಅಂದ್ರೆ ಡಿಸ್ಚಾರ್ಜಿಂಗ್ ಆಫ್ ಕೆಪಾಸಿಟಿ ತಗೊಂಡಾಗ ಅಲ್ಲಿ ಕೂಡ ಒಂದು ಈಕ್ವೇಶನ್ ಡೆವಲಪ್ ಮಾಡಿದ್ವಿ. ಹಂಗೇನೆ ಇಲ್ಲಿ ಎಲ್ ಸಿ ಆರ್ ಸರ್ಕ್ಯೂಟ್ ಬಂದಾಗ ನೋಡಿ, ಇಲ್ಲಿ ಎಲ್ ಸಿ ಆರ್ ಸರ್ಕ್ಯೂಟ್ ಅಲ್ಲಿ ಮೂರು ಕಾಂಪೋನೆಂಟ್ಸ್ ಏನಿದಾವಲ್ಲ, ಈ ಇಂಡಕ್ಟರ್ ಎಲ್ ಅನ್ನೋದು ಈ ಕರೆಂಟ್ ಇಲ್ಲಿ ಬಂದಾಗ ಇಂಡಕ್ಟರ್ ಅಲ್ಲಿ ಇದು ಸುಮ್ಮನೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಕರೆಂಟ್ ಅನ್ನ.
ಈ ಕರೆಂಟ್ ಏನಾರ ಇನ್ಕ್ರೀಸಿಂಗ್ ಆಗ್ತಾ ಆಗ್ತಾ ಹೋಗುತ್ತೆ ಇಲ್ಲಿ ಯಾವಾಗಲೂ ಕರೆಂಟ್ ಸ್ವಿಚ್ ಆನ್ ಮಾಡಿದ ತಕ್ಷಣ ಇದನ್ನ ಕೀ ಕ್ಲೋಸ್ ಮಾಡಿದ ತಕ್ಷಣ ಕರೆಂಟ್ ಏನದು ಗ್ರಾಜುಯಲಿ ಬಿಲ್ಡ್ಸ್ ಅಪ್ ಫ್ರಮ್ ಝೀರೋ ಟು ಮ್ಯಾಕ್ಸಿಮಮ್, ಝೀರೋ ಟು ಮ್ಯಾಕ್ಸಿಮಮ್ಗೆ ಕರೆಂಟ್ ರೀಚ್ ಆಗ್ಬೇಕು ಇಲ್ಲಿ. ಅವಾಗ ಇಲ್ಲಿ ಏನತ್ತೆ ಇಂಡಕ್ಟ್ರು ನೀನು ತಡೆ ಅಂತಂದೇಳಿ ತಡೆ ಒಡ್ಡುತ್ತೆ, ಇಂಡಕ್ಟರ್ ಸುಮ್ಮನೆ ಇರೋದಿಲ್ಲ, ಅಪೋಸ್ ಮಾಡುತ್ತೆ. ಇಂಡಕ್ಟರ್ ಕೆಲಸನೇ ಏನು ಅಪೋಸ್ ಮಾಡೋದು, ಕರೆಂಟ್ ವೇರಿ ಆಗೋದನ್ನ ಅಪೋಸ್ ಮಾಡೋದು. ಎಲ್ಲಿವರೆಗೆ ಅಪೋಸ್ ಮಾಡುತ್ತೆ? ಕರೆಂಟ್ ಕಾನ್ಸ್ಟೆಂಟ್ ಆತಂಕನು ಅದು ಅಪೋಸ್ ಮಾಡುತ್ತೆ. ಕಾನ್ಸ್ಟೆಂಟ್ ಆತಂಕನ ಅಪೋಸ್ ಮಾಡಿದಾಗ ಒಂದು ಇಂಡಕ್ಟರ್ ಅಲ್ಲಿ ವೋಲ್ಟೇಜ್ ಡೆವಲಪ್ ಆಗುತ್ತೆ, ಅದು ಎಲ್ ಇಂಟು ಡಿ ಐ ಬೈ ಡಿಟಿ. ಹಾಗೇನೆ ಕರೆಂಟ್ ಇದರಿಂದ ಈಚೆ ಬಂದಾಗ ರೆಜಿಸ್ಟರ್ ಅಲ್ಲಿ, ರೆಜಿಸ್ಟರ್ ಕೂಡ ಸುಮ್ಮನೆ ಇರೋದಿಲ್ಲ, ನಾನೇನು ಕಮ್ಮಿ ಇಲ್ಲ ಅಂತಂದೇಳಿ ಅದು ಕೂಡ ಅಪೋಸ್ ಮಾಡುತ್ತೆ. ರೆಸ್ಟ್ರಿಕ್ಷನ್ ಅನ್ನು ಅಂದ್ರೆ ತಡೆಯನ್ನು ಒಡ್ಡುತ್ತೆ, ಅಲ್ಲಿ ಒಂದು ವೋಲ್ಟೇಜ್ ಡೆವಲಪ್ ಆಗುತ್ತೆ ಬಿಟ್ವೀನ್ ದಿ ಎಂಡ್ಸ್ ಆಫ್ ದಿ ರೆಜಿಸ್ಟರ್. ಈಚೆ ನೋಡಿ ಈ ಎರಡು ತುದಿನಲ್ಲಿ ಅದೆಷ್ಟು ಐ ಇಂಟು ಆರ್ ಇರುತ್ತೆ ವೋಲ್ಟೇಜ್. ಹಾಗೇನೆ ನೆಕ್ಸ್ಟ್ ಕರೆಂಟ್ ಇಲ್ಲಿ ಮತ್ತೆ ಎಂಟ್ರಿ ಆಗುತ್ತೆ ಕೆಪಾಸಿಟರ್. ಕೆಪಾಸಿಟರ್ ನಾನೇನು ಕಮ್ಮಿ ಇಲ್ಲ, ನಾನೇ ಸುಮ್ಮನೆ ಇರಬೇಕು ಅಂತಂದೇಳಿ ಇದು ಕೂಡ ಏನ್ ಮಾಡುತ್ತೆ ತಡೆ ಒಡ್ಡುತ್ತೆ. ಹೇಗೆ ಅಂದ್ರೆ ಬೈ ಸ್ಟೋರಿಂಗ್ ದ ಚಾರ್ಜಸ್, ಚಾರ್ಜಸ್ ಅನ್ನ ಸ್ಟೋರ್ ಮಾಡ್ಕೊಳುತ್ತೆ. ಇಲ್ಲೂ ಕೂಡ ಒಂದು ಪೊಟೆನ್ಶಿಯಲ್ ಡಿಫ್ರೆನ್ಸ್ ಎರಡು ತುದಿನಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ, ದಟ್ ಇಸ್ ಕ್ಯೂ ಬೈ ಸಿ. ಓಕೆ, ಹಾಗಾಗಿ ಈ ಮೂರು ಕಾಂಪೊನೆಂಟ್ಸ್ ಸೇರ್ಕೊಂಡು ಈ ಕರೆಂಟ್ ಫ್ಲೋ ಆಗೋದನ್ನ ಅಪೋಸ್ ಮಾಡುತ್ತೆ. ಹೋಗಿಲ್ಲಿ ಏನೇನಾಗುತ್ತೆ ಅನ್ನೋದನ್ನ ನಾವು ಹಿಂದೆ ಪ್ರೀವಿಯಸ್ ಚಾಪ್ಟರ್ಸ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ. ಎಲ್ ಮತ್ತೆ ಆರ್ ಅಷ್ಟೇ ತಗೊಂಡು ಕರೆಂಟ್ ಇನ್ಕ್ರೀಸ್ ಆದ್ರೆ ಏನಾಗುತ್ತೆ, ಕರೆಂಟ್ ಡಿಕ್ರೀಸ್ ಆದ್ರೆ ಏನಾಗುತ್ತೆ ಎಕ್ಸ್ಪ್ರೆಷನ್, ವೋಲ್ಟೇಜ್ ವಿತ್ ಗ್ರಾಫಿಕಲಿ ಟೈಮ್ ಕಾನ್ಸ್ಟೆಂಟ್ ಇವನ್ನೆಲ್ಲವನ್ನೂ ನಾವು ಡೇರಾ ಮಾಡ್ಕೊಂಡ್ಬಂದ್ವಿ, ಕಲ್ತ್ಕೊಂಡ್ಬಂದ್ವಿ. ಹಾಗೇನೆ ಆರ್ ಅಂಡ್ ಸಿ ಇವೆರಡೇ ಕಾಂಪೊನೆಂಟ್ಸ್ ತಗೊಂಡಾಗ ಕರೆಂಟ್ ಫ್ಲೋ ಆದಾಗ ಎರಡು ಕಾಂಪೊನೆಂಟ್ ಸೇರಿ ಯಾವ ರೀತಿ ಅಬ್ಸ್ಟ್ರಕ್ಷನ್ ತಡೆ ಒಡ್ಡುತ್ತೆ, ಅಬ್ಸ್ಟ್ರಕ್ಷನ್ ಮಾಡುತ್ತೆ, ಅಲ್ಲಿ ಚಾರ್ಜಿಂಗ್ ಮತ್ತೆ ಡಿಸ್ಚಾರ್ಜಿಂಗ್ ನಲ್ಲಿ ಏನಾಗುತ್ತೆ ಡಿಸ್ಕಸ್ ಮಾಡಿದ್ವಿ, ಈಕ್ವೇಶನ್ ಕೂಡ ಡೇರಾ ಮಾಡಿದ್ವಿ. ಹಾಗೇನೆ ಈ ಮೂರು ಕಾಂಪೊನೆಂಟ್ಸ್ ಸೀರೀಸ್ ನಲ್ಲಿ ಇದ್ದಾಗ ಗ್ರೋತ್ ಆಫ್ ಚಾರ್ಜ್, ಎಸ್ಪೆಷಲಿ ಕೆಪಾಸಿಟರ್ ಅನ್ನು ನಾವು ಇಲ್ಲಿ ಕಾನ್ಸಂಟ್ರೇಟ್ ಮಾಡಿದಾಗ ಈ ಕೆಪಾಸಿಟರ್ ಅಲ್ಲಿ ಚಾರ್ಜ್ ಅನ್ನೋದು ಎಷ್ಟು ಸ್ಟೋರ್ ಆಗುತ್ತೆ ಇಲ್ಲಿ ಅಕಾರ್ಡಿಂಗ್ ಟು ದಿಸ್ ಈಕ್ವೇಶನ್. ಗೊತ್ತಾಯ್ತಿದು ಇಷ್ಟಿದೆ ನೋಡಿ, ಇದು ಸ್ವಲ್ಪ ನೀವು ಬರೆದು ಪ್ರಾಕ್ಟೀಸ್ ಮಾಡಿ. ಆಕ್ಚುಲಿ ಡಿರವೇಷನ್ ನಾವು ಕಲ್ತ್ರೆ ಇದು ಡಿರವೇಷನ್ ಮಾಡ್ತಾ ಹೋದ್ರೆ ಇದು ಸುಲಭ ಆಗಿ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಏನಾಗ್ತದೆ ನಾವು ಇಲ್ಲಿವರೆಗೆ ಇದನ್ನ ಕಲ್ತ್ಕೊಳ್ಳಿ, ಇದಾದ್ಮೇಲೆ ಇದು ಈಕ್ವೇಶನ್ ಬರೆಯೋದು ಕಲ್ತ್ಕೊಳ್ಳಿ. ಇಲ್ಲೇನಿಲ್ಲ ನೋಡಿ, ಈ ಟರ್ಮ್ ನೋಡಿ, ಈ ಟರ್ಮ್ ಸೇಮ್ ಇದೆ ಬಟ್ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ನೋಡಿ ಇ ಟು ದ ಪವರ್ ಆಫ್ ಇಲ್ಲಿ ಎಕ್ಸ್ಪೋನೆಂಟ್ ವ್ಯಾಲ್ಯೂ ಏನದಲ್ಲ ಸ್ಕ್ವೇರ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಇಂಟು, ಇಲ್ಲೂ ಕೂಡ ಸೇಮ್ ಇದೆ. ಇನ್ನು ಆಚೆ ಈಚೆ ಏನಿದೆ ಅಲ್ಲ ಟರ್ಮ್, ಇಲ್ಲಿ ಕ್ಯೂ ನಾಟ್ ಬೈ ಟೂ ಬರುತ್ತೆ. ಇನ್ನು ಎಕ್ಸ್ಪೋನೆನ್ಷಿಯಲ್ ಟರ್ಮ್ ಒಂದು ಇಲ್ಲಿ ಪ್ಲಸ್ ಕ್ಯೂ ನಾಟ್, ಪ್ಲಸ್ ಕ್ಯೂ ನಾಟ್ ಒಂದು ಬರಿಬೇಡಿ. ಇದು ಮ್ಯಾಕ್ಸಿಮಮ್ ಚಾರ್ಜ್ ಅಕ್ರಾಸ್ ದ ಕೆಪಾಸಿಟರ್. ಓಕೆ, ಇದಾದ ನಂತರ ವೆರಿ ಇಂಪಾರ್ಟೆಂಟ್ ಈಕ್ವೇಶನ್ ಬರೆದ ನಂತರ ನೋಡಿ, ಇದು ಇಟ್ ಕ್ಯಾರೀಸ್ ಇಲ್ಲಿವರೆಗೆ ನಿಮಗೆ ಒನ್ ಆರ್ ಟೂ ಮಾರ್ಕ್ಸ್ ಇರುತ್ತೆ. ಇನ್ನು ಟೂ ಮಾರ್ಕ್ಸ್ ಡಿಫ್ರೆಂಟ್ ಕೇಸಸ್ ಅನ್ನ ನಾವು ಸ್ಟಡಿ ಮಾಡೋದು. ಹೇಗೆ ಅಂದ್ರೆ ಡಿಫ್ರೆಂಟ್ ಕೇಸಸ್ ಅಂದ್ರೆ ಇದಕ್ಕೊಂದು ಗ್ರಾಫ್ ಅನ್ನ ಬರೆಯೋಣ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ನೋಡಿ, ಜಸ್ಟ್ ಎ ಮಿನಿಟ್, ಸಿ ಚಾರ್ಜ್ ಆನ್ ದ ಕೆಪಾಸಿಟರ್. ಚಾರ್ಜ್ ಆನ್ ದ ಕೆಪಾಸಿಟರ್ ಫಾರ್ ಡಿಫ್ರೆಂಟ್ ಕೇಸಸ್, ಡಿಫ್ರೆಂಟ್ ಕೇಸಸ್. ಓಕೆ, ಇದನ್ನ ಡಿಸ್ಕಸ್ ಮಾಡಿ, ಇದು ವೆರಿ ಇಂಪಾರ್ಟೆಂಟ್ ನೋಡಿ. ಈಕ್ವೇಶನ್ ಇದು ಬರೆದ್ರೆ ಮುಗಿತು, ಇನ್ನೆಷ್ಟು ನೋಡಿದ್ದು ವೆರಿ ಇಂಪಾರ್ಟೆಂಟ್ ಕೇಸ್. ಸರಿ, ಇದಕ್ಕೊಂದು ಗ್ರಾಫ್ ಹಾಕೋಣ. ಸಿ ದಿಸ್ ಇಸ್ time t in a second. Okay, ಇದು ಎಕ್ಸ್ ಆಕ್ಸಿಸ್ ಅಲ್ಲಿ, ಇಲ್ಲಿ ವೈ ಆಕ್ಸಿಸ್ ಅಲ್ಲಿ ಚಾರ್ಜ್ ಅನ್ನು ತಗೊಂಡು, ಲೆಟ್ ಮೀ ಟೇಕ್ ಚಾರ್ಜ್ ಕ್ಯೂ ಆನ್ ವೈ ಆಕ್ಸಿಸ್. ಇಲ್ಲೊಂದು ಸೆಂಟ್ರಲ್ ಒಂದು ಲೈನ್ ಅನ್ನು ಹೇಳಪ್ಪ, ಡಾಟೆಡ್ ಲೈನ್. ಇದು ಏನಂತ ಹೇಳ್ತೀನಿ, ದಿಸ್ ಈಸ್ ಮ್ಯಾಕ್ಸಿಮಮ್ ಚಾರ್ಜ್ ಕ್ಯೂ ನಾಟ್. ಓಕೆ, ಮ್ಯಾಕ್ಸಿಮಮ್ ಚಾರ್ಜ್ ಕ್ಯೂ ನಾಟ್.
ಇದು ಒಂದು. ಇನ್ನ ಗ್ರಾಫ್ ಸಿ ಅಂತ ಕರೆಯೋಣ. ನೆಕ್ಸ್ಟ್ ಇನ್ ಒಂದು ನೆಕ್ಸ್ಟ್ ಇನ್ ಒಂದು ಇದನ್ನ ಎ ಅಂತ ಕರೆಯೋಣ. ಈ ಗ್ರಾಫ್ ಅನ್ನ ಬಿ ಅಂತ ಕರೆಯೋಣ. ನೋಡಿ, ಮೂರು ಗ್ರಾಫ್ ಅನ್ನ ನೆನ್ಪಿಡುತ್ತೆ. ಈಗ ಇದ್ ನೆಕ್ಸ್ಟ್ ಟೈಮ್ ಮಾಡ್ತಾ ಹೋಗ್ತೇನೆ. ಈಗ ಕೇಸ್ ಒನ್ ಅಂದ್ರೆ ಕೇಸ್ ಎ ತಗೊಂಡ ಈ ಫಸ್ಟ್ ಗ್ರಾಫ್ ಇಸ್ ನೋಡಿ, ಬೈ ಯೂಸಿಂಗ್ ದ ಅಬೋ ಈಕ್ವೇಶನ್, ಅಬೋ ಈಕ್ವೇಶನ್ ಮೇಲ್ಗಡೆ ಈಕ್ವೇಶನ್ ನ ತಗೊಂಡು ಇಲ್ಲಿ ವೆನ್ ಬಿ ಸ್ಕ್ವೇರ್ ಗ್ರೇಟರ್ ದನ್ ಕೆ ಸ್ಕ್ವೇರ್, ಅವಾಗ ಅದು ಈಕ್ವೇಶನ್ ಅಲ್ಲಿ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಅಂತ ಒಂದು ಟರ್ಮ್ ಇದೆ, ಈಸ್ ರಿಯಲ್ ಟರ್ಮ್. ರಿಯಲ್ ಅಂತ ತಗೊಂಡ್ರೆ ಅಂದ್ರೆ ಅರ್ಥ ಏನು, ಚಾರ್ಜ್ ಆನ್ ದಿ ಕೆಪಾಸಿಟರ್ ಏನಾಗುತ್ತೆ, ಚಾರ್ಜ್ ಆನ್ ದ ಕೆಪಾಸಿಟರ್ ಕೆಪಾಸಿಟರ್ ಗ್ರಾಜ್ಯುವಲಿ ಡಿಕ್ರೀಸಸ್, ಗ್ರಾಜ್ಯುವಲಿ ಸಾರಿ ಗ್ರಾಜ್ಯುವಲಿ ಇನ್ಕ್ರೀಸಸ್ ಇನ್ಕ್ರೀಸಸ್ ಈ ಎಕ್ಸ್ಪೋನೆನ್ಶಿಯಲಿ ಅಂಡ್ ಅಸಿಂಪ್ಟೋಟಿಕಲಿ ಟು ಕ್ಯೂ ನಾಟ್ ಮ್ಯಾಕ್ಸಿಮಮ್ ಆಫ್ ಚಾರ್ಜ್. ಇದನ್ನ ನಾವು ಡಾಟೆಡ್ ಲೈನ್ ಅಲ್ಲಿ ತೋರಿಸಿದ್ವಿ. ಓಕೆ, ದಿಸ್ ಈಸ್ ಶೋನ್ ಬೈ ಡಾಟೆಡ್ ಲೈನ್. ಓಕೆ, ಡಾಟೆಡ್ ಲೈನ್ ಕರ್ವ್ ದಟ್ ಈಸ್ ಏನಾಗುತ್ತೆ ನೋಡಿ, ಆರ್ ಸ್ಕ್ವೇರ್ ಇಲ್ಲಿ ನೋಡಿ, ವೆನ್ ಬಿ ಸ್ಕ್ವೇರ್ ಗ್ರೇಟರ್ ದನ್ ಕೆ ಸ್ಕ್ವೇರ್, ಇಲ್ಲಿ ಈಕ್ವೇಶನ್ ಅಲ್ಲಿ ಕಾಣಿಸ್ತದೆ ಅಲ್ಲ, ಇಲ್ಲಿ ಈ ಎಕ್ಸ್ಪೋನೆನ್ಶಿಯಲ್ ಟರ್ಮ್ ನೋಡಿ, ಇಟ್ ದ ಪವರ್ ಆಫ್ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಇಂಟು ಟಿ, ಇಲ್ಲಿ ಕೂಡ ಡಿನಾಮಿನೇಟರ್ ಅಲ್ಲಿ ಆರ್ ಅಪಾಯಿಂಟ್ ಟೂ ಎಲ್ ಇಂಟು ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಇದೆ, ಇಲ್ಲೂ ಕೂಡ ಆರ್ ಅಪಾಯಿಂಟ್ ಟೂ ಎಲ್ ಇಂಟು, ಇಲ್ಲಿ ಮೈನಸ್ ಟರ್ಮ್ ಇದೆ, ಇಲ್ಲಿ ಪ್ಲಸ್ ಟರ್ಮ್ ಇದೆ. ಈಗ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಸ್ಕ್ವೇರ್ ರೂಟ್ ಅಂಡ್ ಎಕ್ಸ್ಪೋನೆನ್ಶಿಯಲ್ ಅಲ್ಲಿ ನೋಡಿ, ವೆನ್ ಬಿ ಸ್ಕ್ವೇರ್ ಗ್ರೇಟರ್ ದನ್ ಕೆ ಸ್ಕ್ವೇರ್ ಅಂತ ತಗೊಂಡಾಗ, ಬಿ ಸ್ಕ್ವೇರ್ ಗ್ರೇಟರ್ ದನ್ ಕೆ ಸ್ಕ್ವೇರ್ ಅಂತ ತಗೊಂಡಾಗ, ಈ ಸ್ಕ್ವೇರ್ ರೂಟ್ ಅಂಡರ್ ಅಲ್ಲಿ ವ್ಯಾಲ್ಯೂ ಏನಿದೆಲ್ಲ, ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಅನ್ನೋದು ಏನಾಗುತ್ತೆ, ರಿಯಲ್ ಆಗುತ್ತೆ. ಯಾಕಂದ್ರೆ ನೋಡಿ, ಇಲ್ಲಿ ಸ್ಕ್ವೇರ್ ರೂಟ್ ಅಂಡರ್ ಅಲ್ಲಿ ಬಿ ಸ್ಕ್ವೇರ್ ಅನ್ನೋದು ಈ ಕೆ ಸ್ಕ್ವೇರ್ಗಿನ ಜಾಸ್ತಿ ಆದ್ರೆ, ಕೆ ಸ್ಕ್ವೇರ್ಗಿನ ಬಿ ಸ್ಕ್ವೇರ್ ವ್ಯಾಲ್ಯೂ ಜಾಸ್ತಿ ಆದಾಗ ಪಾಸಿಟಿವ್ ವ್ಯಾಲ್ಯೂ ಬರುತ್ತೆ, ಅದಕ್ಕೆ ರಿಯಲ್. ಸಪೋಸ್ ಇನ್ನೊಂದು ಕೇಸ್ ಬರ್ತದೆ, ಬಿ ಸ್ಕ್ವೇರ್ ಲೆಸ್ ದನ್ ಕೆ ಸ್ಕ್ವೇರ್ ಅಂತ ಬಂದಾಗ ಅದು ಏನಾಗುತ್ತೆ, ಇಮ್ಯಾಜಿನರಿ ಆಗುತ್ತೆ. ಓಕೆ, ಈಗ ಬಿ ಸ್ಕ್ವೇರ್ ಅನ್ನೋದು ಕೆ ಸ್ಕ್ವೇರ್ ಜಾಸ್ತಿ ಇದ್ದಾಗ ಇಲ್ಲಿ ಆನ್ಸರ್ ಪಾಸಿಟಿವ್ ಬರುತ್ತೆ, ಕ್ರಿಯಲ್. ಹಂಗಾಗಿ ಏನಾಯ್ತು, ಚಾರ್ಜ್ ಅನ್ನೋದು ಕೆಪಾಸಿಟರ್ ಅಲ್ಲಿ ಗ್ರಾಜ್ಯುಲಿ ಇನ್ಕ್ರೀಸ್ ಆಗುತ್ತೆ, ದಟ್ ಈಸ್ ಶೋನ್ ಇನ್ ದ ಡಾಟೆಡ್ ಕರ್ವ್ ಇಯರ್. ಈ ಗ್ರಾಫ್ ಅಲ್ಲಿ ತೋರಿಸಿದೆಯಲ್ಲ, ಈ ರೀತಿ ಇನ್ಕ್ರೀಸ್ ಆಗ್ತಾ ಆಗ್ತಾ ಹೋಗುತ್ತೆ, ಎಕ್ಸ್ಪೋನೆನ್ಶಿಯಲಿ ಇನ್ಕ್ರೀಸ್ ಆಗುತ್ತೆ, ಮತ್ತೆ ಅಸಿಂಪ್ಟೋಟಿಕಲಿ. ಎಕ್ಸ್ಪೋನೆನ್ಶಿಯಲ್ ಅಂಡ್ ಅಸಿಂಪ್ಟೋಟಿಕಲಿ. ಎಕ್ಸ್ಪೋನೆನ್ಶಿಯಲ್ ಅಂದ್ರೆ ಇ ಟು ದ ಪವರ್ ಆಫ್ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಇಂಟು ಟಿ ವಿತ್ ರೆಸ್ಪೆಕ್ಟ್ ಟು ಟೈಮ್ ಟಿ. ಈ ರೀತಿ ಎಕ್ಸ್ಪೋನೆನ್ಶಿಯಲಿ ಇನ್ಕ್ರೀಸ್ ಆಗಿ ಕೊನೆಗೆ ಏನಾಗ್ತದೆ, ಅಸಿಂಪ್ಟೋಟಿಕಲಿ ಅಂದ್ರೆ ನಾಟ್ ರೆಗ್ಯುಲರ್. ಓಕೆ, ಇಲ್ಲಿ ಬೇರೆ ಇರ್ತದೆ, ಅಲ್ಲ ಇಲ್ಲಿ ಬರೋಷ್ಟು ಬೇರೆ ಇರ್ತದೆ, ನೆಕ್ಸ್ಟ್ ಟೈಮ್ ಅಲ್ಲಿ ಬೇರೆ ಇರ್ತದೆ, 20 ಸೆಕೆಂಡ್ ಅಲ್ಲಿ ಬೇರೆ ಇರ್ತದೆ, 25 ಸೆಕೆಂಡ್ ಅಲ್ಲಿ, ಈ ತರ ವೇರಿಯೇಷನ್ ಆಗ್ತಾ ಆಗ್ತಾ ಕೊನೆ ಇಲ್ಲಿ ಮ್ಯಾಕ್ಸಿಮಮ್ ರೀಚ್ ಆಗುತ್ತೆ, ದಟ್ ಈಸ್ ಕ್ಯೂ ನಾಟ್. ಇದ್ರ ವ್ಯಾಲ್ಯೂ ಏನು, ಕ್ಯೂ ನಾಟ್, ದಿಸ್ ಇಸ್ ಕ್ಯೂ ನಾಟ್. ಈ ಕೇಸ್ ಅಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಬಿ ಸ್ಕ್ವೇರ್ ಅಂದ್ರೆ ಏನು, ಬಿ ಸ್ಕ್ವೇರ್ ಅನ್ನೋ ವ್ಯಾಲ್ಯೂ ಇಟ್ಕೊಂಡಿದ್ವಿ. ಬಿ ಅಂದ್ರೆ ಏನಿದೆ ಇಲ್ಲಿ ಮೇಲ್ಗಡೆ ಇಟ್ಕೊಳ್ಳಿ ನೋಡಿ, ಮೇಲ್ಗಡೆ ಈಕ್ವೇಶನ್ ಅಲ್ಲಿ ನೋಡಿ, ಇಲ್ಲಿದೆ ನೋಡಿ, ಬಿ ಅಂದ್ರೆ ಇಲ್ಲಿ ಕಾಣಿಸುತ್ತೆ, ಬಿ ಕೋಸ್ ಆರ್ ಬೈ ಟೂ ಎಲ್, ಕೆ ಅಂತಂದ್ರೆ ಕೆ ಸ್ಕ್ವೇರ್ ಅಂದ್ರೆ 1/LC ಅಂತ ಇಟ್ಕೊಂಡಿದ್ವಿ, ಅದನ್ನ ಇಲ್ಲಿ ತಗೋಣ. ಸರಿನಾ, ಓಕೆ ನೋಡಿ, ದೇರ್ಫೋರ್ ಆರ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದ್ರೇನು, ಆರ್ ಸ್ಕ್ವೇರ್ ಬೈ 4L² ಅರ್ಥ ಆಗ್ತದೆ. ನಾನು ಆಗ್ಲೇ ಅಲ್ಲಿ ಇಟ್ಕೊಂಡಿರೋದು ಬಿ ವ್ಯಾಲ್ಯೂ, ಬಿ ಸ್ಕ್ವೇರ್ ಈಸ್ ಆರ್ ಸ್ಕ್ವೇರ್ ಬೈ 4L² ವಿಚ್ ಇಸ್ ಗ್ರೇಟರ್ ದನ್ ಕೆ ಸ್ಕ್ವೇರ್ ಅಂದ್ರೆ ಏನಿದೆ, 1/LC. ಓಕೆ,
is it clear? Artakane. This is about the case A. Okay, is it clear? Yes, sir. Right. Mundavana. Right. Case B. ಇದನ್ನು ಒಂದು ಅನಿಮೇಷನ್ ಮಾಡಿದ್ದೀನಿ, ಆಮೇಲೆ ತೋರಿಸ್ತೀನಿ ನಾನು. ನೆಕ್ಸ್ಟ್, ವೆನ್ ಬಿ ಸ್ಕ್ವೇರ್ ಈಕ್ವಲ್ಸ್ ಕೆ ಸ್ಕ್ವೇರ್. ನೋಡಿ, ಇದು ಈಗೇನು ಕೇಸ್ ಡಿಸ್ಕಸ್ ಮಾಡ್ತೀವಲ್ಲಪ್ಪ, ಇದು ಬಹಳ ಇಂಪಾರ್ಟೆಂಟ್. ಮೇಲ್ಗಡೆ ಈಕ್ವೇಶನ್ ಬರ್ಬಿಟ್ಟು ನೆಕ್ಸ್ಟ್ ಈ ಡಿಫ್ರೆಂಟ್ ಕೇಸಸ್ ಅನ್ನ ನೀವು ಸ್ಟಡಿ ಮಾಡ್ತಾರಲ್ಲ, ಇದೇ ಇಂಪಾರ್ಟೆಂಟ್ ಇರಲಿ. ಇದನ್ನೇ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕಾಗಿರೋದು, ಈ ಡಯಾಗ್ರಾಮ್ ಹಾಕಿ, ಗ್ರಾಫ್ ಅನ್ನ ಹಾಕಿ. ಈಗ ನೋಡಿ, ಬಿ ಸ್ಕ್ವೇರ್ ಇಸ್ ಇಕ್ವಲ್ ಟು ಕೆ ಸ್ಕ್ವೇರ್ ಆದ್ರೆ ಏನಾಗುತ್ತೆ? ದೆನ್ ಕ್ಯೂ ಈಕ್ವಲ್ಸ್, ನಮಗೆ ಗೊತ್ತಿದೆ, ಚಾರ್ಜಿಂಗ್ ಚಾರ್ಜಿಂಗ್ ಆಫ್ ಕೆಪಾಸಿಟರ್ ಅಲ್ಲಿ ನಿನ್ನೆ ನಾವು ಡಿರೈವ್ ಮಾಡಿದ್ವಿ, 1 - e^(-r)/2L ಇದಾಗುತ್ತೆ. ಅಂದ್ರೆ ಬಿ ಸ್ಕ್ವೇರ್ ಅನ್ನೋದು ಕೆ ಸ್ಕ್ವೇರ್ ಸಮ ಆದ್ರೆ, ಅಂದ್ರೆ ಏನಾಯ್ತು, ದ ಚಾರ್ಜ್ ಆನ್ ದ ಕೆಪಾಸಿಟರ್ ಇನ್ಕ್ರೀಸಸ್ ಎಕ್ಸ್ಪೋನೆನ್ಶಿಯಲಿ. ದಟ್ ಈಸ್ ಶೋನ್ ಇನ್ ದ ಗ್ರಾಫ್ ಬಿ. ನೋಡಿ, ಬಿನಲ್ಲಿ ಕಾಣಿಸ್ತಾ ಇದೆ ದಿಸ್ ಒನ್. ನೋಡಿ, ಎಕ್ಸ್ಪೋನೆನ್ಶಿಯಲಿ ಈ ಥರ ಇನ್ಕ್ರೀಸ್ ಆಗ್ತದೆ. ಎಕ್ಸ್ಪೋನೆನ್ಶಿಯಲಿ ಇಟ್ ದ ಪವರ್ ಆಫ್, ಈ ರೀತಿ 1 - e^(-r)/2L ಈ ರೀತಿ ಇನ್ಕ್ರೀಸ್ ಆಗುತ್ತೆ, ನಾಟ್ ಅಸಿಂಪ್ಟೋಟಿಕಲಿ. ಬಟ್ ಅಲ್ಲಿ ಮೇಲ್ಗಡೆ ನೋಡಿ, ಏನ ಗ್ರಾಫ್ ಡಾಟೆಡ್, ಅದು ಎಕ್ಸ್ಪೋನೆನ್ಶಿಯಲ್ ಆದ್ರೂ ಕೂಡ ಅಸಿಂಪ್ಟೋಟಿಕಲ್ ಇದೆ. ಇದು ಈ ರೀತಿ ಗ್ರಾಜುಯಲಿ ಎಕ್ಸ್ಪೋನೆನ್ಶಿಯಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಓಕೆ, ದಟ್ ಈಸ್ ದ ಕರ್ವ್ ಬಿ. ನೆಕ್ಸ್ಟ್ ಕೇಸ್ ಸಿ ಬರೋಣ. ಇಟ್ ಈಸ್ ವೆರಿ ಇಂಪಾರ್ಟೆಂಟ್, ಲಾಸ್ಟ್. ಈ ಕೇಸಲ್ಲಿ ಏನಾಗುತ್ತೆ, ವೆನ್ ಬಿ ಸ್ಕ್ವೇರ್ ಈಸ್ ಲೆಸ್ ದನ್ ಕೆ ಸ್ಕ್ವೇರ್. ನೋಡಿ, ಫಸ್ಟ್ನೇ ಕೇಸಲ್ಲಿ ಬಿ ಸ್ಕ್ವೇರ್ ಗ್ರೇಟರ್ ದನ್ ಕೆ ಸ್ಕ್ವೇರ್ ಇತ್ತು, ಈಗ ಬಿ ಸ್ಕ್ವೇರ್ ಲೆಸ್ ದನ್ ಕೆ ಸ್ಕ್ವೇರ್. ಈ ಕೇಸಲ್ಲಿ ಏನಾಗುತ್ತೆ ನೋಡಿ, ಆರ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದ್ರೆ ಆರ್ ಸ್ಕ್ವೇರ್ ಬೈ 4L² ವಿಚ್ ಇಸ್ ಲೆಸ್ ದನ್ 1/LC. ಕೆ ಸ್ಕ್ವೇರ್ ಅಂದ್ರೆ ಎಲ್ ಸಿ, 1/LC. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಏನಾಗುತ್ತೆ ಹೇಳಿ, ಇದು ನೆಗೆಟಿವ್ ಆಗುತ್ತೆ ತಾನೆ. ಬಿ ಸ್ಕ್ವೇರ್ ವ್ಯಾಲ್ಯೂ ನೋಡಪ್ಪ, ಕೆ ಸ್ಕ್ವೇರ್ಗಿಂತ ಕಡಿಮೆ ಇದ್ರೆ ಏನಾಗುತ್ತೆ, ಮೈನಸ್ ವ್ಯಾಲ್ಯೂ ಬರುತ್ತೆ ತಾನೆ. ಯಾವಾಗ ಇದು ನಾಟ್ ರಿಯಲ್, ಇಮ್ಯಾಜಿನರಿ, ಇದು ಇಮ್ಯಾಜಿನರಿ ಟರ್ಮ್ ಆಗುತ್ತೆ. ಮೇಲ್ಗಡೆದು ರಿಯಲ್ ಇತ್ತು ಗ್ರೇಟರ್ ಇದ್ದಾಗ, ಈಗ ಲೆಸ್ ದನ್ ಬಂದಾಗ ಇಮ್ಯಾಜಿನರಿ ಆಯಿತು. ಈ ಕೇಸಲ್ಲಿ ಏನಾಗ್ತದೆ, ಈ ಕೇಸಲ್ಲಿ ನೀವು ಹೇಳ್ಬೋದು, ಈಗ ಈ ಕೇಸಲ್ಲಿ ಚಾರ್ಜ್ ಆನ್ ದಿ ಕೆಪಾಸಿಟರ್ ಏನಾಗ್ತೇಳಿ, ಚಾರ್ಜ್ ಆನ್ ದ ಕೆಪಾಸಿಟರ್ ಏನಾಗುತ್ತೆ, ಕೆಪಾಸಿಟರ್ ಈಸ್ ಆಸಿಲೇಟರಿ ಆ್ಯಂಡ್ ಇಟ್ ಈಸ್ ಎ ಡ್ಯಾಂಪ್ಡ್, ಇಟ್ ಈಸ್ ಎ ಡ್ಯಾಂಪ್ಡ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ನೋಡಿ, ಡ್ಯಾಂಪ್ಡ್ SHM ಆಗುತ್ತೆ, ಡ್ಯಾಂಪ್ಡ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ಯಾಕೆ ಹೇಳಿ, ಇಲ್ಲಿ ನೋಡಿ, ಬಿ ಸ್ಕ್ವೇರ್ ಲೆಸ್ ದನ್ ಕೆ ಸ್ಕ್ವೇರ್ ಆದ ತಕ್ಷಣ ಏನಾಗುತ್ತೆ ನೋಡಿ, ಈ ಡಯಾಗ್ರಾಮ್ ಅಲ್ಲಿ ಚಾರ್ಜ್ ಏನಾಗುತ್ತೆ ಕೆಪಾಸಿಟರ್ ಅಲ್ಲಿ ಈ ತರ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲಿ ಆಂಪ್ಲಿಟ್ಯೂಡ್, ನೋಡಿ ಇಲ್ಲಿ ಆಂಪ್ಲಿಟ್ಯೂಡ್, ಇಲ್ಲಿ ಮ್ಯಾಕ್ಸಿಮಮ್ ಇದೆ, ಆಂಪ್ಲಿಟ್ಯೂಡ್ ಇಲ್ಲಿ ಮ್ಯಾಕ್ಸಿಮಮ್ ಆಂಪ್ಲಿಟ್ಯೂಡ್. ನೆಕ್ಸ್ಟ್ ಇಲ್ಲಿ ಕೂಡ ಏನಾಯ್ತು ಆಂಪ್ಲಿಟ್ಯೂಡ್, ನೋಡಿ ಇಲ್ಲಿ ಆಂಪ್ಲಿಟ್ಯೂಡ್. ನೆಕ್ಸ್ಟ್ ಏನಾಯ್ತು ನೋಡಿ, ಇಲ್ಲಿ ಆಂಪ್ಲಿಟ್ಯೂಡ್ ಕಡಿಮೆ ಆಯ್ತು, ಇಲ್ಲಿ ಜಾಸ್ತಿ ಇತ್ತು ನೋಡಿ, ಇಲ್ಲಿಂದ ಆಂಪ್ಲಿಟ್ಯೂಡ್ ಜಾಸ್ತಿ ಇತ್ತು. ನೆಕ್ಸ್ಟ್ ಬರ್ತಾ ಬರ್ತಾ ಆಂಪ್ಲಿಟ್ಯೂಡ್ ಏನಾಯ್ತು, ಕಡಿಮೆ ಆಯ್ತು. ಎಗೇನ್ ದ ಆಂಪ್ಲಿಟ್ಯೂಡ್ ಡಿಕ್ರೀಸಸ್, ಎಗೇನ್ ದ ಆಂಪ್ಲಿಟ್ಯೂಡ್ ಗೋಸ್ ಆನ್ ಡಿಕ್ರೀಸಸ್, ಎಗೇನ್ ದ ಆಂಪ್ಲಿಟ್ಯೂಡ್ ಗೋಸ್ ಆನ್ ಡಿಕ್ರೀಸಸ್. ಕೊನೆಗೆ ಆಂಪ್ಲಿಟ್ಯೂಡ್ ಇಲ್ ಬಿ ಜೀರೋ. ಇದು ಎ ಅಂದ್ರೆ ಇಲ್ಲಿ ಆಂಪ್ಲಿಟ್ಯೂಡ್ ಅಂತ, ಆಂಪ್ಲಿಟ್ಯೂಡ್ ಇಲ್ ಬಿ ಜೀರೋ. ಓಕೆ, ಏನಾಯ್ತು, ಆಸಿಲೇಷನ್ ಏನಾಗ್ತದೆ, ಹೋಗ್ತಾ ಹೋಗ್ತಾ ದ ಆಂಪ್ಲಿಟ್ಯೂಡ್ ಆಫ್ ದಿ ಆಸಿಲೇಟರಿ ಮೋಷನ್ ಗೋಸ್ ಆನ್ ಡಿಕ್ರೀಸಿಂಗ್, ಹ್ಯಾಸ್ ದ ನೇಮ್ ಡ್ಯಾಂಪ್ಡ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ಕೊನೆಗೆ ಏನಾಗುತ್ತೆ, ಡೆಡ್ ಆಗುತ್ತೆ, ಇದಕ್ಕೆ ಡೆಡ್ ಬೀಟ್ ಅಂತ ಕೂಡ ಕರಿತೀವಿ. ಈ ಒಂದು ಪ್ರಿನ್ಸಿಪಲ್ ಅನ್ನ ನಾವು ಇದರಲ್ಲಿ ಎಂತದು ಗೆಲೋಮೀಟರ್, ಸಸ್ಪೆಂಡೆಡ್ ಕಾಯಿಲ್ ಗೆಲೋಮೀಟರ್ ನಾವು ನೋಡ್ತೀವಿ. ಓಕೆ, ಬ್ಯಾಲಿಸ್ಟಿಕ್ ಗೆಲೋಮೀಟರ್ ಅಲ್ಲಿ ಈ ತರ ಡ್ಯಾಂಪ್ಡ್ ಹಾರ್ಮೋನಿಕ್ ಆಸಿಲೇಷನ್ ಕಂಡೀಷನ್ಸ್ ಅನ್ನ ನಾವು ಡಿಸ್ಕಸ್ ಮಾಡ್ತೀವಿ. ಎಕ್ಸ್ಪರಿಮೆಂಟ್ ಕೂಡ ನಾವು ಅದರಲ್ಲಿ ನೋಡ್ತೀವಿ. ದಿಸ್ ಈಸ್ ಅಬೌಟ್ ದ ಥರ್ಡ್ ಕೇಸ್ ಸಿ.
ಸಿಂಪಲ್ ಹಾರ್ಮೋನ್ ಡ್ಯಾಂಪರ್ಡ್ ಸಿಂಪಲ್ ಹಾರ್ಮೋನ್ ಫಂಕ್ಷನ್ ಒಳಪಡುತ್ತೆ. ಇನ್ನು ಮತ್ತೆ ಮುಂದುವರೆದು ಇದೇ ಕೇಸಲ್ಲಿ ಇಲ್ಲಿ ಬರೋಣ. ಮತ್ತೆ ಇಲ್ಲಿ ನೋಡಿ, ಇದು ಇಮ್ಯಾಜಿನರಿ ಆಯಿತು. ಆ್ಯಂಡ್ ಇಟ್ ಈಸ್ ಚಾರ್ಜ್ ಆನ್ ದಿ ಕೆಪಾಸಿಟರ್ ಈಸ್ ಆಸಿಲೇಟರಿ ಆ್ಯಂಡ್ ಇಟ್ ಈಸ್ ಎ ಡ್ಯಾಂಪರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ನಾವು ವಾಟ್ ಈಸ್ ಅಬೌಟ್ ದ ಆ್ಯಂಗಲ್ ಆಫ್ ಫ್ರಿಕ್ವೆನ್ಸಿ ಒಮೆಗಾ? ಒಮೆಗಾ ಇಸ್ ಈಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ ಕೆ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್, ಆರ್ ಬಿ ಸ್ಕ್ವೇರ್ ಮೈನಸ್ ಕೆ ಸ್ಕ್ವೇರ್ ಇಸ್ ಈಕ್ವಲ್ ಟು ಜೆ ಒಮೆಗಾ. ಜೆ ಅನ್ನೋದು ಕಾಂಪ್ಲೆಕ್ಸ್ ಕಾಂಜುಗೇಟ್ ಇಲ್ಲಿ, ಬಟ್ ಒಮೆಗಾ ಅಂತಂದ್ರೆ ಟೂ ಪೈ ಎಫ್ ಆಂಗ್ಯುಲರ್ ಫ್ರೀಕ್ವೆನ್ಸಿ. ವೇರ್ ಎಫ್ ಇಸ್ ದಿ ಫ್ರೀಕ್ವೆನ್ಸಿ ಆಫ್ ಆಸಿಲೇಷನ್ ಆಫ್ ದ ಚಾರ್ಜ್, ಒಮೆಗಾ ಇಸ್ ದ ಆಂಗ್ಯುಲರ್ ಫ್ರೀಕ್ವೆನ್ಸಿ. ಈಗ ದೇರ್ ಫಾರ್ ಫ್ರೀಕ್ವೆನ್ಸಿ ಈಕ್ವಲ್ಸ್ ಫ್ರೀಕ್ವೆನ್ಸಿ ಎಫ್ ಈಕ್ವಲ್ಸ್ ಒನ್ ಬೈ ಟೂ ಪೈ ಇಂಟು ಸ್ಕ್ವೇರ್ ರೂಟ್ ಆಫ್ ಒನ್ ಬೈ ಎಲ್ ಸಿ ಮೈನಸ್ ಆರ್ ಸ್ಕ್ವೇರ್ ಬೈ ಫೋರ್ ಎಲ್ ಸ್ಕ್ವೇರ್ ಆಗುತ್ತೆ. ದಿಸ್ ಈಸ್ ದ ಫಾರ್ಮುಲಾ. ಇದು ಹೆಂಗೆ ಬಂತಂದ್ರೆ ಇಲ್ಲಿ ಇಲ್ಲಿದೆ ನೋಡಿ, ಇದು ಸಬ್ಸ್ಟಿಟ್ಯೂಟ್ ಮಾಡಿ ಅಷ್ಟೇ. ಇಲ್ಲಿ ಒಮೆಗಾ ಅಂದ್ರೆ ಇಲ್ಲಿ ನೋಡಿ, ಒಮೆಗಾ ಅಂದ್ರೆ ಟೂ ಪೈ ಎಫ್ ಹಾಕೊಳ್ಳಿ, ಬಿ ಸ್ಕ್ವೇರ್ ಅಂದ್ರೇನು ಒನ್ ಬೈ ಎಲ್ ಸಿ, ಕೆ ಸ್ಕ್ವೇರ್ ಅಂದ್ರೆ ಆರ್ ಸ್ಕ್ವೇರ್ ಬೈ ಫೋರ್ ಎಲ್ ಸ್ಕ್ವೇರ್ ಅಲ್ವಾ. ಟೂ ಪೈನ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಅವಾಗ ಇಲ್ಲಿ ಒನ್ ಬೈ ಟೂ ಪೈ ಅಂತ ಇಷ್ಟ. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ದಿಸ್ ಈಸ್ ದಿ ಫ್ರೀಕ್ವೆನ್ಸಿ ಆಫ್ ಆಸಿಲೇಟರಿ ಮೋಷನ್. ಈಗ ಕಂಡೀಷನ್ ಫಾರ್ ಆಸಿಲೇಷನ್ ತೋಣಂದ್ರೆ, ಕಂಡೀಷನ್ ಫಾರ್ ಆಸಿಲೇಷನ್ ಕಂಡೀಷನ್ ಫಾರ್ ಆಸಿಲೇಷನ್ ತೋಣಂದ್ರೆ, ಸಿ ಹಿಯರ್ ವಿ ನೋ ದಟ್ ಬಿ ಈಕ್ವಲ್ಸ್ ಕೆ. ಬಿ ಈಕ್ವಲ್ಸ್ ಕೆ ತಗೊಂಡಾಗ ಈ ಕಾನ್ಸ್ಟೆಂಟ್ ಎರಡು ಈಕ್ವೇಟ್ ಮಾಡಿದಾಗ ಬಿ ಅಂದ್ರೇನು, ಆರ್ ಸ್ಕ್ವೇರ್ ಬೈ ಫೋರ್ ಎಲ್ ಸ್ಕ್ವೇರ್. ದಿಸ್ ಈಸ್ ಈಕ್ವಲ್ ಟು ಒನ್ ಬೈ ಎಲ್ ಸಿ, ಒನ್ ಬೈ ಎಲ್ ಸಿ. ಓಕೆ, ಬಿ ಮತ್ತೆ ಕೆ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ. ಈಗೇನಾಯ್ತು ಇಲ್ಲಿ, ಆರ್ ಇಸ್ ಈಕ್ವಲ್ ಟು, ಆರ್ ಇಸ್ ಈಕ್ವಲ್ ಟು ಇನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿ ನೋಡಿ, ಇದು ಫೋರ್ ಎಲ್ ಸ್ಕ್ವೇರ್ ತಗೊಂಡಿದೆ, ಸಾರಿ ಫೋರ್ ಎಲ್ ಸ್ಕ್ವೇರ್. ಆರ್ ಸ್ಕ್ವೇರ್ ಅಂದ್ರೆ ಇಲ್ಲಿ ಎಡ್ಕೊಳ್ಳಿ, ಇನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿ ಫೋರ್ ಎಲ್ ಸ್ಕ್ವೇರ್ಡ್ ಬೈ ಎಲ್ ಸಿ. ಎಲ್ ಒನ್ ಟರ್ಮ್ ಕ್ಯಾನ್ಸಲ್ ಆಯಿತು, ಇಲ್ಲಿ ಫೋರ್ ಬೈ ಫೋರ್ ಎಲ್ ಬೈ ಸಿ ಆಯಿತು. ಓಕೆ, ದೇರ್ ಫಾರ್ ಆರ್ ಇಸ್ ಈಕ್ವಲ್ ಟು ಟೂ ಇಂಟು ಸ್ಕ್ವೇರ್ ರೂಟ್ ಆಫ್ ಎಲ್ ಬೈ ಸಿ ಆಯಿತು. ಈಗ ರೆಸಿಸ್ಟೆನ್ಸ್ ವ್ಯಾಲ್ಯೂ ಸಿಕ್ಕಾಯ್ತು, ರೆಸಿಸ್ಟೆನ್ಸ್ ವ್ಯಾಲ್ಯೂ ನಮಗೆ ಟೂ ಇಂಟು ಸ್ಕ್ವೇರ್ ರೂಟ್ ಆಫ್ ಎಲ್ ಬೈ ಸಿ. ಇದಾದ ನಂತರ ಈ ಕರ್ಮದೆಲ್ಲ ಇದು ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ಆಸಿಲೇಷನ್ ಜಸ್ಟ್ ಸ್ಟಾಪ್ ವೆನ್ ದ ರೆಸಿಸ್ಟೆನ್ಸ್ ವ್ಯಾಲ್ಯೂ ಈಕ್ವಲ್ಸ್ ಟೂ ಇಂಟು ಸ್ಕ್ವೇರ್ ರೂಟ್ ಆಫ್ ಎಲ್ ಬೈ ಸಿ. ದ ಸರ್ಕ್ಯೂಟ್ ನೌ ಇಟ್ ಇಸ್ ಸೆಟ್ ಟು ಬಿ ಕ್ರಿಟಿಕಲಿ ಡ್ಯಾಂಪ್ಡ್. ನೌ ದ ಸರ್ಕ್ಯೂಟ್ ಈಸ್ ಸೆಡ್ ಟು ಬಿ ಕ್ರಿಟಿಕಲಿ ಡ್ಯಾಂಪ್ಡ್. ಕ್ರಿಟಿಕಲಿ ಡ್ಯಾಂಪ್ಡ್ ಅಂತ ಕರಿತೀವಿ, ಕ್ರಿಟಿಕಲಿ ಡ್ಯಾಂಪ್ಡ್. ದ ರೆಸಿಸ್ಟೆನ್ಸ್ ಆರ್ ಈಕ್ವಲ್ಸ್ ಟೂ ಇಂಟು ಸ್ಕ್ವೇರ್ ಆಫ್ ಎಲ್ ಬೈ ಸಿ ಇಸ್ ಕಾಲ್ಡ್ ದ ಕ್ರಿಟಿಕಲ್ ಡ್ಯಾಂಪಿಂಗ್ ರೆಸಿಸ್ಟೆನ್ಸ್. ಇನ್ನ ಕ್ರಿಟಿಕಲ್ ಡ್ಯಾಂಪಿಂಗ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಅವಾಗ ಏನಾಯ್ತು, ರೆಸಿಸ್ಟೆನ್ಸ್ ಆಫ್ ದಿ ಸರ್ಕ್ಯೂಟ್ ಇಸ್ ನೆಗ್ಲಿಜಬಲ್ ವೆನ್ ದ ಫ್ರೀಕ್ವೆನ್ಸಿ. ಅವಾಗ ಏನಾಯ್ತು ನೋಡಿ, ಇದು ಈಕ್ವೇಶನ್, ಈ ಈಕ್ವೇಶನ್ ಏನಾಗುತ್ತೆ, ಈ ವ್ಯಾಲ್ಯೂನ ಆರ್ ವ್ಯಾಲ್ಯೂನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆರ್ಗೆ ಆರ್ ಸ್ಕ್ವೇರ್ ಇರುತ್ತಾನೆ. ಅವಾಗ ಇಲ್ಲಿ ಫೋರ್ ಇಂಟು ಎಲ್ ಬೈ ಸಿ ಸಬ್ಸ್ಟಿಟ್ಯೂಟ್ ಮಾಡಿ ಅವಾಗ ಇಲ್ಲಿ ಫ್ರೀಕ್ವೆನ್ಸಿ ನೋಡಿ, ವೆನ್ ಆರ್ ಇಸ್ ಈಕ್ವಲ್ ಟು ಟೂ ಇಂಟು ಸ್ಕ್ವೇರ್ ಆಫ್ ಎಲ್ ಬೈ ಸಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಫ್ರೀಕ್ವೆನ್ಸಿ ಈಕ್ವಲ್ಸ್ ಒನ್ ಬೈ ಟೂ ಪೈ ಇಂಟು ಸ್ಕ್ವೇರ್ ಆಫ್ ಎಲ್ ಸಿ. ಓಕೆ, ಸ್ಕ್ವೇರ್ ಆಫ್ ಒನ್ ಬೈ ಟೂ ಪೈ ಇಂಟು ಸ್ಕ್ವೇರ್ ಆಫ್ ಎಲ್ ಸಿ ಅಂದ್ರೆ ಎಫ್ ಈಕ್ವಲ್ಸ್ ಒನ್ ಬೈ ಟೂ ಪೈ ಇಂಟು ಸ್ಕ್ವೇರ್ ಆಫ್ ಎಲ್ ಸಿ. ದಿಸ್ ಈಸ್ ದಿ ಫ್ರೀಕ್ವೆನ್ಸಿ. ಯಾವಾಗ ಮೇಲ್ಗಡೆ ಈಕ್ವೇಶನ್ ಆರ್ ಸ್ಕ್ವೇರ್ಗೆ ಇಲ್ಲಿದೆ ನೋಡಿ, ಆರ್ ಸ್ಕ್ವೇರ್ ಅಂದ್ರೆ ಫೋರ್ ಎಲ್ ಬೈ ಸಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಆಗಿ ಜೀರೋ ಆಗುತ್ತೆ, ಜೀರೋ ಆಗುತ್ತೆ ಟರ್ಮ್ ಟೋಟಲ್. ಓಕೆ, ಜೀರೋ ಆದಾಗ ಒನ್ ಬೈ ಎಲ್ ಸಿ ಉಳಿತದೆ. ದಿಸ್ ಈಸ್ ದ ಫ್ರೀಕ್ವೆನ್ಸಿ. ಓಕೆ ಸ್ಟೂಡೆಂಟ್ಸ್, ಅಂಡರ್ಸ್ಟ್ಯಾಂಡ್? ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ, ಇದರಲ್ಲಿ ನಾನು ಕೆಲವೊಂದು ಇವನ್ನ ತೋರಿಸ್ತೇನೆ, ಅನಿಮೇಟೆಡ್ ಕ್ಲಿಪ್ಸ್ ಅನ್ನ, ಜಸ್ಟ್ ಫಾರ್ ಯುವರ್ ಕ್ಲಾರಿಫಿಕೇಶನ್.